ಎಸ್ ವಿರಾಮದ ನಂತರ ಇವತ್ತಿನ ಪ್ರೈಮ್ ಡಿಬೇಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ವಿದ್ಯಾದೇಗುಲದಲ್ಲಿ ಕುರುಳು ಕಾಂಚನ ಎಸ್ ಚರ್ಚಾ ವಿಷಯ. ಹಾಗೆ ನಮ್ ಜೊತೆ ಇದ್ದಾರೆ ಸುದಿತ ಶೆಟ್ಟಿ, ಎಬಿವಿಪಿ ಜಿಲ್ಲಾ ಸಂಚಾಲಕ, ಹಾಗೆ ಮಣಿಕಂಠ ಚಿಕ್ಕಮಗಳೂರು. ಏನೋ ಲಾಸ್ಟ್ ಒಬ್ರು ಕಾಲ್ ಕರೆ ಮಾಡಿದ್ರು, ಅವರೊಂದು ಮಾತು ಹೇಳ್ತಾ ಇದಾರೆ. ಎಬಿವಿಪಿ ಅಲ್ಲೂ ಕೂಡ ಹಗರಣಗಳು ನಡೆದಿದೆ ಅನ್ನುವಂತಹ ಮಾತನ್ನು ಹೇಳ್ತಾ ಇದಾರೆ. ಇವರು ಸುಮ್ನೆ ಸುಮ್ನೆ ಆಪಾದನೆ ಮಾಡ್ತಾ ಇದಾರೆ. ಎಸ್, ಇದ್ರ ಬಗ್ಗೆ ಮಾತನಾಡಬೇಕು. ಈಗ ನಮ್ ಜೊತೆ ಎಬಿವಿಪಿ ರಾಜ್ಯ ಉಪಾಧ್ಯಕ್ಷ ಕೇಶವ ಬಂಗೇರ ಅವರು ಇದ್ದಾರೆ. ಸರ್ ನಮಸ್ತೆ. ನಮಸ್ತೆ ನಮಸ್ತೆ ಹೇಳಿ ಸರ್. ನಮಸ್ತೆ ಸರ್, ಧ್ವನಿ ಕೇಳ್ತಾ ಇದೆಯಲ್ವಾ? ಧ್ವನಿ ಕೇಳ್ತಾ ಇದೆ. ಎಸ್ ಸರ್, ಮಾತಾಡಿ ಸರ್. ಏನ್ ಹೇಳ್ತೀರಾ ಈ ಒಂದು ಮಂಗಳೂರಿನಲ್ಲಿ ವಿವಿಯಲ್ಲಿ ನಡೆದಿರುವಂತಹ ಈ ಒಂದು ಅವ್ಯವಸ್ಥೆ ಬಗ್ಗೆ? ನೋಡಿ, ನಿಮ್ಮ ಚಾನೆಲ್ ನ ಲೈವ್ ಡಿಸ್ಕಷನ್ ನೋಡ್ತಾ ಇಲ್ಲ ನಾನು. ನಿಮ್ಮ ಫೋನ್ ಇಂದ ಮುಖ್ಯವಾಗಿ ಚರ್ಚೆ ನಡೀತಾ ಇದೆ ಅನ್ನುವಂತ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಚರ್ಚೆ ನಡೆದಿದೆ ಅನ್ನೋದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಮಂಗಳೂರು ಯೂನಿವರ್ಸಿಟಿ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ಒಟ್ಟು ಹಗರಣ ಮತ್ತು ವಿದ್ಯಾರ್ಥಿ ಪರಿಷತ್ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ರಿ ಅಂತ ನನ್ನ ಅನಿಸಿಕೆ. ಸರಿ, ಹೌದು. ನೋಡಿ, ಕಳೆದ ಹಲವಾರು ದಿನಗಳಿಂದ ವಿದ್ಯಾರ್ಥಿ ಪರಿಷತ್ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಡೆದಿದೆ ಎನ್ನಲಾದ ಹಗರಣಗಳ ಬಗ್ಗೆ ಮಾಧ್ಯಮಗಳು ಬೆಳಕು ಚೆಲ್ಲಿದೆ. ವಿಧಾನ ಪರಿಷತ್ತಿನಲ್ಲಿ ಈ ಬಗ್ಗೆ ಚರ್ಚೆ ಆಗಿದೆ. ನಮ್ ಗಮನಕ್ಕೆ ಬಂದಾಗೆ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಮಾಧ್ಯಮಗಳಲ್ಲಿ ಬಂದಂತ ಸುದ್ದಿಯನ್ನು ನೋಡಿ ಮಂಗಳೂರು ಯೂನಿವರ್ಸಿಟಿಯ ಕುಲಸಚಿವರಿಗೂ ಪತ್ರ ಬರೆದಿದ್ದಾರೆ, ಈ ಬಗ್ಗೆ ತನಿಖೆ ಮಾಡಿ ವರದಿ ಕೊಡಿ ಅಂತ. ಇದು ವಿದ್ಯಾರ್ಥಿ ಪರಿಷತ್ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಸಂಘಟನೆ ಸಹಜವಾಗಿ ನಮ್ಮ ವ್ಯಾಪ್ತಿಯಲ್ಲಿ ಬರುವಂತ ಯೂನಿವರ್ಸಿಟಿಯಲ್ಲಿ ನಡೆದಂತ ಹಗರಣಗಳೇನಿದೆಯೋ, ಹಗರಣ ಅಂತ ಹೇಳಿಕೊಳ್ಳುವಂತ ಸುದ್ದಿಗಳೇನಿದೆಯೋ, ಇದು ವಿದ್ಯಾರ್ಥಿ ಪರಿಷತ್ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದೆ. ಉಲ್ಲೇಖ ಮಾಡಿರುವಂತ ಮೇಲ್ನೋಟಕ್ಕೆ ಕಾಣುವಂತ ಎಲ್ಲ ಹಗರಣಗಳ ಬಗ್ಗೆ ಸಮಗ್ರವಾದಂತ ಚರ್ಚೆ ನಡೀಬೇಕು. ಯೂನಿವರ್ಸಿಟಿಯಲ್ಲಿರುವಂತ ಭ್ರಷ್ಟರು ಅಂತ ಗುರುತಿಸಿಕೊಂಡವರು ಯಾರಿದ್ದಾರೋ ಅವರನ್ನು ಶಿಕ್ಷಿಸಬೇಕು, ಈ ವಿಶ್ವವಿದ್ಯಾನಿಲಯ ಉಳಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡ್ತಾ ಇದೆ. ಹೇಳಿ. ಎಸ್, ಪದೇ ಪದೇ ಯಾಕೆ ಬರ್ತಾ ಇದೆ ಅನ್ನುವಂತದ್ದು ಮಾತು, ಯಾಕೆ ಮಂಗಳೂರು ವಿವಿ ಇಷ್ಟು ಕೆಟ್ಟ ಹೋಗಿದ್ಯಾ ಅನ್ನುವಂತ ಮಾತು. ನೀವು ಕೂಡ ಪ್ರಾಧ್ಯಾಪಕರಾಗಿರ್ಬೋದು ಅಲ್ವಾ? ಖಂಡಿತವಾಗಿ, ನಾನು ಇವತ್ತು ಪದವಿ ಪೂರ್ವ ಹಂತದ ಒಬ್ಬ ಪ್ರಾಧ್ಯಾಪಕ, ಪ್ರಾಧ್ಯಾಪಕರಾಗಿರ್ತೀರಾ ಮಾಡುವಂತ ಪ್ರಾಧ್ಯಾಪಕ. ಆದ್ರೆ ಯೂನಿವರ್ಸಿಟಿ ಒಬ್ಬ ವಿದ್ಯಾರ್ಥಿ ನಾನು. ಮಂಗಳೂರು ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯ ಪದವಿ ಕಾಲೇಜಿನಲ್ಲಿ ಓದಿದವ, ಸ್ವತಃ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದವ. ಮಂಗಳೂರು ವಿಶ್ವವಿದ್ಯಾನಿಲಯದ ಇಡೀ ಇತಿ ವ್ಯಾಪ್ತಿ ಮತ್ತು ವೃತ್ತಾಂತವನ್ನು ನೋಡಿದ್ರೆ ಖಂಡಿತವಾಗಿ ಒಂದು ದೇಶದಲ್ಲಿ ಅತ್ಯಂತ ಹೆಮ್ಮೆ ಪಡುವಂತ ವಿಶ್ವವಿದ್ಯಾಲಯ ನನ್ನ ವಿಶ್ವವಿದ್ಯಾನಿಲಯ ಅನ್ನುವಂತ ಹೆಮ್ಮೆ ನನಗಿದೆ. ನಿಜವಾಗ್ಲು ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಯೂನಿವರ್ಸಿಟಿಯಲ್ಲಿ ನಡೆದಂತ ಕೆಲವು ಅವಾಂತರಗಳು, ಗೊಂದಲಗಳು, ಅಲ್ಲಿ ನಡೆದಿದೆ ಎನ್ನಲಾದಂತಹ ಹಗರಣಗಳು ಯೂನಿವರ್ಸಿಟಿಯ ಒಂದು ಘನತೆಗೆ ಧಕ್ಕೆ ತರುವಂತ ಕೆಲಸವನ್ನು ಮಾಡ್ತಾರೆ. ಎಸ್ ಸರ್, ಎಸ್ ಸರ್, ಕೇಳುವಂತದ್ದು ನಿಮ್ಮ ಹತ್ರ ಡೈರೆಕ್ಟ್ ಆಗಿ, ಅದೇನಪ್ಪಾ ಅಂದ್ರೆ ಈ ಎಲ್ಲಾ ಹಗರಣಗಳು ಭ್ರಷ್ಟಾಚಾರಗಳಿಗೆ ಮಂಗಳೂರು ವಿಶ್ವವಿದ್ಯಾಲಯ ಕಾರಣವಾಗುತ್ತಾ ಅಥವಾ ಪ್ರೊಫೆಸರ್ ಭೈರಪ್ಪ ಅವರು ಕಾರಣರಾಗ್ತಾರಾ, ಹೇಗಂತ ಹೇಳಿ ನೋಡಿ. ಖಂಡಿತವಾಗಿ ನಾನು ಎಲ್ಲ ಒಬ್ಬ ವ್ಯಕ್ತಿಯನ್ನು ಇಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಒಂದು ವಿಶ್ವವಿದ್ಯಾನಿಲಯದಲ್ಲಿ ಏನಾದ್ರೂ ಇಂತಹ ಹಗರಣಗಳು ಅಥವಾ ಭ್ರಷ್ಟ ವ್ಯವಸ್ಥೆ ನಡೆದಿದೆ ಅಂದ್ರೆ ಅದಕ್ಕೆ ಕೇವಲ ಒಬ್ಬ ಕುಲಪತಿ ಕಾರಣ ಆಗುದಿಲ್ಲ ಆ ವ್ಯವಸ್ಥೆ. ಆದ್ರೆ ಎಲ್ಲಾ ಕಡೆಯಲ್ಲಿ ಪ್ರೊಫೆಸರ್ ಭೈರಪ್ಪ ಅವರು ಅಪರಾಧಿಗಳು ಅನ್ನುವಂಥದ್ದು ಬಿಂಬಿತವಾಗ್ತಾ ಇದೆ. ಇವರ ಕಾಲದಲ್ಲಿ 2014 100 ಕೋಟಿಗೂ ಮೀರಿದಂತಹ ಒಂದು ಭ್ರಷ್ಟಾಚಾರ ನಡೆದಿದೆ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಸಹಜವಾಗಿ ಒಬ್ಬ ವಿಶ್ವವಿದ್ಯಾನಿಲಯದ ಕುಲಪತಿ ಇರುವಂತ ಯೂನಿವರ್ಸಿಟಿಯಲ್ಲಿ ಈ ರೀತಿಯ ವ್ಯವಸ್ಥೆಗಳು ನಡೆದ್ರೆ ಆಗ ಬೊಟ್ಟು ಮಾಡುವಂತದ್ದು ಕುಲಪತಿಗಳ ಕಡೆಗೆ. ಓಕೆ, ಹಾಗಾದ್ರೆ ಕುಲಪತಿಗಳ ತಪ್ಪಿಲ್ಲ ಅನ್ನುವಂತ ಮಾತು ಹೇಳ್ತಾ ಇದ್ದೀರಾ, ಹೇಗೆ? ನಾನು ನಿಮ್ಮ ಗಮನ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿ ನಡೆದಂತ ಫಲಿತಾಂಶ ಇದೆಯಲ್ಲ, ಆ ಫಲಿತಾಂಶದ ಗೊಂದಲಗಳಿದೆಯಲ್ಲ, ಅಂಕಪಟ್ಟಿಯಲ್ಲಾದಂತ ಎಡವಟ್ಟುಗಳಿದೆಯಲ್ಲ, ಪ್ರಾಯಶಃ ಇಡೀ ರಾಜ್ಯದ ಗಮನವನ್ನು ಸೆಳೆದಿದೆ. ಹೌದು ಹೌದು. ಆ ಅವಧಿಯಲ್ಲಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದವರು ಭೈರಪ್ಪನವರು. ಹಾಗಾಗಿ ಸಹಜವಾಗಿ ಅಲ್ಲಿ ನಡೆದಂತ ಎಲ್ಲ ಬೆಳವಣಿಗೆಗಳು ಅವರ ಸುತ್ತವೇ ಗಿರಕಿ ಹೊಡೆಯುತ್ತಾ ಇದೆ. ಓಕೆ ಓಕೆ. ಹಲೋ. ಎಸ್, ತಾಂತ್ರಿಕ ಅಡಚಣೆಯಿಂದ ಕರೆ ಕಟ್ ಆಗಿದೆ. ಎಸ್, ಇದನ್ನೇ ಹೇಳುವಂತದ್ದು, ಪ್ರಾಧ್ಯಾಪಕರಾಗಿರ್ತಾರೆ, ಕುಲಪತಿಗಳಾಗಿರ್ತಾರೆ, ಆದ್ರೆ ಕುಲಪತಿಗಳು ಅಂತ ಹೇಳುವವರು ಯಾಕೆ ಡಿವೈಡ್ ಅಂಡ್ ರೂಲ್ ಮಾಡ್ತಾರ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಯಾಕೆ ಅವರನ್ನು ನಿಮ್ಗೇನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ವಾ ಅಥವಾ ಏನು ಸಮಸ್ಯೆ ಅನ್ನುವಂಥದ್ದು ಗೊತ್ತಾಗಲ್ಲ. ಆದ್ರೆ ನಾವು ಇದನ್ನು ಗಮನಿಸುವಾಗ ಇದರಲ್ಲಿ ಗೊತ್ತಿರುವಂತದ್ದು 100 ಕೋಟಿಗಳಿಗಿಂತಲೂ ಕೂಡ ಹೆಚ್ಚು ಹಗರಣಗಳು ನಡೆದಿದೆ ಅನ್ನುವಂಥದ್ದು ಹೇಳ್ತಾ ಇದಾರೆ. ಅದರಲ್ಲೂ ಕೂಡ ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ನಿಲಯ ನಿರ್ಮಾಣ ಗುತ್ತಿಗೆ ಹಗರಣ 58 ಕೋಟಿ, ಬರೋಬ್ಬರಿ 58 ಕೋಟಿಗಳು ಅಂತ ಹೇಳ್ತಾರೆ. ಎಸ್ ಸರ್, ಇದರ ಬಗ್ಗೆ ಕ್ಲಾರಿಫಿಕೇಶನ್ ಬೇಕಿತ್ತು. ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ನಿಲಯದಲ್ಲಿ ಹೇಗೆ 58 ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತೇಳಿ ಯಾರು ಹೇಳ್ತೀರಾ? ಕೇವಲ ಬೆರಳೆಣಿಕೆಯ ವಿದ್ಯಾರ್ಥಿಗಳಿಗೋಸ್ಕರ, ಯಾವ ಬೆರಳೆಣಿಕೆಯಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಓದಿಕ ಬರ್ತಂತ ಕಾರಣಕ್ಕೋಸ್ಕರ, ಅವರಿಗೋಸ್ಕರ 58 ಕೋಟಿಯಿಂದ ಬಹು ಸುಸಜ್ಜಿತವಾಗಿರುವಂತಹದ್ದು, ಎಲ್ಲ ಅವ್ರ ಕುಟುಂಬ ಸೌಲಭ್ಯ ಸದಸ್ಯರ ನೆಲೆಸುವಂತ ಒಂದು ಕಟ್ಟಿರುವಂತ ಒಂದು ಕಟ್ಟೋದಕ್ಕಿಂತ
ಆದರೆ ಅದೇ ದುಡ್ಡನ್ನು ಬಹುಶಃ ನಮ್ಮ ವಿದ್ಯಾರ್ಥಿಗಳಿಗೆ ಇಷ್ಟೆಲ್ಲ ಹಗರಣಗಳಾಗ್ತಿವೆ, ಇಷ್ಟೆಲ್ಲ ವಿದ್ಯಾರ್ಥಿಗಳಿಗೆ ವಸೂಲು ಮಾಡ್ತಾರೆ, ಕೇವಲ ಕೇಳೋದಕ್ಕೆ ಫೀಸ್ ವರ್ಷದಿಂದ ವರ್ಷಕ್ಕೆ ಫೀಸ್ ಜಾಸ್ತಿ ಮಾಡ್ತಿದ್ದಾರೆ. ಹಾಸ್ಟೆಲಿಂದ ಪ್ರತಿ ತಿಂಗಳು ತಿಂಗಳು ಅಲ್ಲಿ ಫೀಸ್ ತಗೊಳ್ತಿದ್ದಾರೆ ಪ್ರತಿ ತಿಂಗಳು ತಿಂಗಳು. ಆದ್ರೆ ಅಂದ್ರೆ ಕೆಳಗೆ ಅಲ್ಲಿ ವಿಶ್ವವಿದ್ಯಾಲಯ ಪ್ರತಿ ತಿಂಗಳು ವಿದ್ಯಾರ್ಥಿಗಳನ್ನು ವಸೂಲು ಮಾಡ್ತಾ ಇದ್ದಾರೆ. ಆದ್ರೆ ಇನ್ನು ಇನ್ನೊಂದು ಕಡೆ ಯಾವ್ದೋ ಬೆರಳಿಕೆ ವಿದ್ಯಾರ್ಥಿಗಳಿಗೋಸ್ಕರ 51 ಕೋಟಿಗಳ ದೊಡ್ಡದಂತ ಒಂದು ಓಕೆ ಬೆರಳಿಕೆ ಎಷ್ಟು ವಿದ್ಯಾರ್ಥಿಗಳು ಇದ್ದಾರೆ ಇಲ್ಲೊಂದು ವಿಷಯವನ್ನು ಗಮನಿಸಬೇಕು ಸರ್. ನಾವು ಯಾಕೆ ದೂರಿ ಮಾತಾಡ್ತಾ ಇದ್ದೇವೆ ಅಂದ್ರೆ, ನಮಗೆ ಗೊತ್ತಿರುವಂತ ವಿಷಯ, ನಿಕಟ ಪೂರ್ವವಾದಂತಹ ಒಬ್ರು ಕುಲಪತಿ ಯಾರಿದ್ರು ಅಂದ್ರೆ ನಮ್ಮ ಟಿಸಿ ಶಿವಶಂಕರ ಮೂರ್ತಿ ಅವರು ಇದ್ರು. ಅವರ ನಿವೃತ್ತಿ ಬರ್ತೇನೆ ಎಸ್. ಇನ್ನೊಬ್ರು ಕಾಲರ್ ಇದ್ದಾರೆ, ಬಿಜೆಪಿ ಒಬಿಸಿ ಸೆಕ್ರೆಟರಿ ರವಿಚಂದ್ರ ಅವರು ಲೈನ್ ಅಲ್ಲಿ ಇದ್ದಾರೆ. ಸರ್ ನಮಸ್ತೆ. ನಮಸ್ಕಾರ ಸರ್. ಸರ್ ನಮಸ್ತೆ ಸರ್, ಏನ್ ಹೇಳ್ತೀರಾ ಸರ್ ಮಂಗಳೂರಿನಲ್ಲಿ ನಡೆದಿರುವಂತಹ ಒಂದು ಭ್ರಷ್ಟಾಚಾರದ ಬಗ್ಗೆ, ವಿವಿ ಭ್ರಷ್ಟಾಚಾರ ಮಂಗಳೂರಲ್ಲಿ ನೋಡಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಳೆದ ವೈಶಾಂಕದ ಅವಧಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥ ಅವ್ಯವಹಾರಗಳು ನಡೆದಿದೆ. ಎಸ್, ಈ ಬಗ್ಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಬಹಳ ದೊಡ್ಡ ಹೋರಾಟ ಕೂಡ ನಡೆದಿತ್ತು. ಇದರ ಆಧಾರದ ಮೇಲೆ ಒಂದು ಉಪ ಸಮಿತಿಯನ್ನ ನೇಮಕ ಕೂಡ ಮಾಡಿದ್ರು. ಆ ಸಮಿತಿಯ ವರದಿಯನ್ನ ಇನ್ನೂ ಕೂಡ ಬಹಿರಂಗ ಮಾಡಿಲ್ಲ. ಎರಡನೇದಿರುವಂತದ್ದು ವಿದ್ಯಾರ್ಥಿಯ ಹೊರೆ ಮಾಡಿಕೊಂಡು ಇಲ್ಲಿಯ ಕರಾವಳಿ ಭಾಗದ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೋಸ್ಕರ ಇನ್ನಷ್ಟು ಸ್ಟಾಪ್ ಸ್ಥಾಪನೆ ಆಗಿರುವಂತದ್ದು. ಹೇಳಿ ಹೇಳಿ ಸರ್, ಮಾತಾಡಿ. ಆದ್ರೆ ಯಾವುದೇ ರೀತಿಯಾಗಿರ್ತಕ್ಕಂತ ಇಲ್ಲಿ ಅಭಿವೃದ್ಧಿಯನ್ನು ಮಾಡಿದ್ದೇನೆ, ವಿದ್ಯಾರ್ಥಿಗಳನ್ನ 1,000 ರೂಪಾಯಿ ಹಣವನ್ನ ಶುಲ್ಕವಾಗಿ ಪಡೆದು ಇಲ್ಲಿ ವಿದ್ಯಾರ್ಥಿಗಳು ಅನ್ಯಾಯ ಮಾಡುವಂತ ಕೆಲಸವನ್ನ ಯೂನಿವರ್ಸಿಟಿ ಮಾಡ್ತಾ ಇದೆ. ಓಕೆ, ಅಂತೂ ಇಂತು ಭ್ರಷ್ಟಾಚಾರ ಆಗಿರುವಂತದ್ದು ಸತ್ಯ ಅಲ್ವಾ? ಹೌದೌದು. ಎಸ್ ಸರ್, ಕೇಳುವಂತದ್ದು ಮುಂದೆ ಯಾವ ರೀತಿ ಆಕ್ಷನ್ ತಗೊಳ್ತೀರಾ, ಕ್ರಮ ಕೈಗೊಳ್ತೀರಾ ಅನ್ನುವಂತದ್ದು. ನಾವು ಗವರ್ನರ್ನ ಮೀಟ್ ಮಾಡ್ತಾ ಇದ್ದೀವಿ, ಆಗ್ರಹ ಮಾಡ್ತೀವಿ. ಇದರಲ್ಲಿ ಯಾರು ತಪ್ಪು ಮಾಡಿದ ಅವ್ರ ಶಿಕ್ಷೆ ಆಗಲೇಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಎಸ್, ಇದರಲ್ಲಿ ಪ್ರಮುಖವಾಗಿರುವಂತಹ ಹೆಸರು ಕೇಳ್ತಾ ಇರುವಂತದ್ದು ಕುಲಪತಿಗಳು, ನಿವೃತ್ತ ವಿಸಿ ಭೈರಪ್ಪ ಅವರ ಬಗ್ಗೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಹೌದು, ಅವರೇ ಅವರೇ ನೇತೃತ್ವವನ್ನು ವಹಿಸಿದ್ರಲ್ಲ ಯೂನಿವರ್ಸಿಟಿದು. ಓಕೆ, ಎಲ್ಲಾ ಹಗರಣ ಭ್ರಷ್ಟಾಚಾರಗಳಿಗೆ ಅವರೇ ಕಾರಣ? 100%. ಓಕೆ, ಎಸ್ ಎಸ್, ಥ್ಯಾಂಕ್ ಯು ಥ್ಯಾಂಕ್ ಯು. ಓಕೆ ಎಸ್, ಇದು ಕೇಳಿ ಬರುವಂತಹ ಮಾತು ಒಬಿಸಿ ಬಿಜೆಪಿ ಸೆಕ್ರೆಟರಿ ಆಗಿರುವಂತಹ ಎಸ್ ರವಿಚಂದ್ರ ಅವರು ಕರೆ ಮಾಡಿದ್ರು. ಎಸ್ ಸರ್, ಒಂದು ಹಗರಣಗಳ ಬಗ್ಗೆ ಮಾತನಾಡ್ತಿದ್ವಿ, ಒಂದು ಎಸ್ಪೆಷಲಿ ಫಾರಿನರ್ಸ್, ಎಸ್ ಏನ್ ಹೇಳಿ ಇದ್ರ ಬಗ್ಗೆ? ನಿಕಟಪೂರ್ವ ಏನು ಕುಲಪತಿಗಳಿದ್ರು ಟಿ ಸಿ ಶಿವಶಂಕರ ಮೂರ್ತಿ ಅವರು, ಅವರ ನಿವೃತ್ತಿಯ ನಂತರ ಬಂದಂತಹ ಭೈರಪ್ಪರವರು ಈಗ ಈ ವಿಶ್ವವಿದ್ಯಾಲಯಕ್ಕೆ ಫಾರಿನರ್ ಸ್ಟೂಡೆಂಟ್ಸ್ ಗಳನ್ನ ಅಡ್ಮಿಷನ್ ಮಾಡ್ಕೊಳ್ಳೋದಕ್ಕೆ, ಅದ್ರ ಜೊತೆಗೆ ಅವರಿಗೆ ಲಕ್ಷಗಟ್ಟಲೆ ಫೀಸ್ ಗಳನ್ನ ವಸೂಲಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಪ್ರಾರಂಭದ ನಂತರ ಅವರನ್ನ ಓಲೈಸಿದಕ್ಕೋಸ್ಕರ ಈ ಏನು ವಸತಿ ನಿಲಯ, ಅಂತಾರಾಷ್ಟ್ರೀಯ ವಸತಿ ನಿಲಯ, ವಿದ್ಯಾರ್ಥಿಗಳಿಗೆ ವಸತಿ ನಿಲಯವನ್ನ ಮಾಡಬೇಕು ಅಂತ ತಯಾರಿ ನಡೆಸಿದ್ರು. ಇದರ ವೆಚ್ಚವನ್ನು 55 ಕೋಟಿ ಅಂತ ತೋರಿಸ್ತಾರೆ. ಆದ್ರೆ ಈ ಕಟ್ಟಡದ ಪ್ರಾರಂಭಕ್ಕೂ ಮೊದಲೇ ಅದರ 10% ನಷ್ಟು ಅಂದ್ರೆ ಬೃಹತ್ ಮಟ್ಟದಲ್ಲಿ ಒಂದಷ್ಟು ಕೋಟಿ ಹಣಗಳು ಸಂದಾಯ ಆಗಿದೆ. ಕಾರ್ಯ ಈ ಒಂದು ಇದು ಏನು ಕಟ್ಟಡ ನಿರ್ಮಾಣ ಕಾರ್ಯವೇ ಪ್ರಾರಂಭವಾಗುವ ಮೊದಲು ಈ ಬೃಹತ್ ಮೊತ್ತದ ಕೋಟಿ ಹಣ ಎಲ್ಲಿಗೆ ಹೋಯಿತು ಅನ್ನೋದು ನಮ್ಮ ಪ್ರಶ್ನೆ. ಎಸ್ ಎಸ್ ಎಸ್, ಓಕೆ, 58 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗುತ್ತೆ, ಆ ರೀತಿ ಲಕ್ಸುರಿ ಆಗಿ ಇದೆಯಾ ಅನ್ನುವಂಥದ್ದು ನನ್ನ ಪ್ರಶ್ನೆ. ವಿಷಯ ಇಷ್ಟೇ, ಈಗ ಬೇಕಾಗಿರುವಂತದ್ದು ಯಾರಿಗೆ ಬೇಕೋ ಅವರಿಗೆ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪಿಸಿದ್ರೆ 55 ಕೋಟಿ ಅಲ್ಲ 100 ಕೋಟಿ ಮಾಡಿದ್ರು ಬೇಜಾರಿಲ್ಲ. ಆದ್ರೆ ಕೇವಲ ಬೆರಳೆಣಿಕೆಯಷ್ಟು ವಿದ್ಯಾರ್ಥಿಗಳಿಗೆ 58 ಕೋಟಿಯನ್ನು ವೆಚ್ಚ ಮಾಡಿ ಕಟ್ಟುವಂತಹ ಒಂದು ಪರಿಸ್ಥಿತಿ ಇದೆಯಾ? ಅಥವಾ ಅವರೇ ಶುಲ್ಕ ವಸೂಲಾತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರ ಕಡೆಯಿಂದ ವಿದ್ಯಾರ್ಥಿಗಳಿಗೆ, ಇಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಅಂತ ನಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ ಅಂದ್ರೆ ಅವರಿಗೆ ಎಕ್ಸ್ಟ್ರಾ ಫೀಸ್ ಇದೆ. ಆ ರೀತಿಯ ಫೀಸ್ ಗಳನ್ನ ಬರ್ಸಿ ಇಲ್ಲಿ ಓದ್ತಾ ಇರುವವರು ಯಾಕೆ ಓದ್ತಾ ಇದಾರೆ ಅವ್ರು ಬಂದ ಅಂದ್ರೆ, ನಮ್ಮ ಮಂಗಳೂರಿಗೆ ವಿಶ್ವವಿದ್ಯಾಲಯಕ್ಕೆ ಒಂದು ಹೆಮ್ಮೆ ಇದೆ. ಆ ಹೆಮ್ಮೆಯಿಂದ ಅವ್ರು ಬಂದು ಇಲ್ಲಿ ಓದ್ತಾ ಇದ್ದಾರೆ. ಅಂತಹ ವಿದ್ಯಾರ್ಥಿಗಳಲ್ಲಿ ಈ ರೀತಿ ಲಕ್ಷಗಟ್ಟಲೆ ಲೂಟಿಯನ್ನ ನಡೆಸಿದಾಗ ಅವರ ಮನವನ್ನು ಓಲೈಸುವುದು ಇವರ ಕರ್ತವ್ಯ ಆಗುತ್ತೆ. ಆ ಕರ್ತವ್ಯಕ್ಕೋಸ್ಕರ ಇವ್ರು ಏನ್ ಮಾಡಿದ್ದಾರೆ 58 ಕೋಟಿಗಳಲ್ಲಿ, ಅದು ಕೇವಲ ಬೆರಳೆಣಿಕೆ ವಿದ್ಯಾರ್ಥಿಗಳಿಗೋಸ್ಕರ 58 ಕೋಟಿ ವೆಚ್ಚವನ್ನ ಮಾಡಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪಿಸ್ತಾ ಇದ್ದಾರೆ. ಅದರಲ್ಲಿ 10%ನಷ್ಟು ಹಣ ಈಗಾಗಲೇ ಸಂದಾಯ ಆಗಿದೆ ಅಂದ್ರೆ ಅದು ಎಲ್ಲಿಗೆ ಸಂದಾಯ ಆಗಿದೆ ಅನ್ನೋದು ಇದು ನಮ್ಮ ಪ್ರಶ್ನೆ. ಓಕೆ ಓಕೆ ಎಸ್, ಕೊನೆಯದಾಗಿ ಕೇಳಬೇಕು, ಎಸ್ ಮಹಿಳೆಯರ ಶೌಚಾಲಯಕ್ಕೆ ಸಿಸಿಟಿವಿ ಅಳವಡಿಸುವಂತಹ ಪ್ರಯತ್ನ ನಡೆದಿದೆ ಅನ್ನುವಂಥದ್ದು ಆಪಾದನೆ ಇದೆ, ಇದರ ಬಗ್ಗೆ ಏನ್ ಹೇಳ್ತೀರಾ ಅಂತ ಹೇಳಿ?
ಕಳೆದ ಒಂದು ಎರಡು ವರ್ಷ ಮುಂಚೆ ಒಂದು ಘಟನೆ ನಡೆದಿತ್ತು, ಒಂದು ಮಹಿಳೆಯರ ಶೌಚಾಲಯದಲ್ಲಿ ಕ್ಯಾಮರಾ ಇಟ್ಟಿದ್ದಾರೆ. ಆ ಘಟನೆಯನ್ನು ಮುಂದಿಟ್ಕೊಂಡು ಅದು ಘಟನೆಯ ಬಗ್ಗೆ ಇನ್ನೂ ಕೂಡ ಕೆಲವು ಸಂದೇಹಗಳು ಇರುವಂತದ್ದು, ಇನ್ನು ಕೂಡ ಅದರ ಬಗ್ಗೆ ತಪ್ಪಿತಸ್ಥ ವಿದ್ಯಾರ್ಥಿ ವಿರುದ್ಧ ಸೂಕ್ತವಾದ ಕ್ರಮ ತೆಗೆದುಕೊಂಡಿಲ್ಲ ಅಥವಾ ಯೂನಿವರ್ಸಿಟಿ ಇದ್ರ ಅಂತ ಹೇಳಿ ವಿದ್ಯಾರ್ಥಿ ಸಮುದಾಯ ಮಾತಾಡಿಕೊಳ್ಳುತ್ತದೆ. ಯಾಕಂದ್ರೆ ಹೇಳಿದ್ರೆ ಆ ತಪ್ಪಿಸತ್ತ ವಿದ್ಯಾರ್ಥಿ ವಿರುದ್ಧ ಇನ್ನು ಕೂಡ ಸೂಕ್ತವಾದ ಕ್ರಮ ತೆಗೆದುಕೊಂಡಿಲ್ಲ. ಹಾಗಾಗಿ ಆ ವಿಷಯ ಮುಂದಿಟ್ಕೊಂಡು ಯೂನಿವರ್ಸಿಟಿ ಏನ್ ಮಾಡ್ತಿದ್ದಾರೆ, ಸಿಸಿಟಿವಿ ಅಳವಡಿಸಲು ದೊಡ್ಡ ನಾಟಕವನ್ನು ಆಡ್ತಾ ಇದೆ. ಒಂದು ಕೆ ಪಿ ಟಿ ಪಿ ಕಾಯ್ದೆ ಉಲ್ಲಂಘನೆಯನ್ನು ಮಾಡಿ 2-3 ಕೋಟಿಯಷ್ಟು ಖರ್ಚು ಮಾಡಿ ಒಂದು ಸಿಸಿಟಿವಿ ಅಳವಡಿಕೆ ಮಾಡುವಂತ ಒಂದು ನಾಟಕವನ್ನು ಮಾಡುವಂತದ್ದು, ಇದರ ಬಗ್ಗೆ ತುಂಬಾ ಸಂಶಯಗಳಿರುವಂತದ್ದು, ಇದರ ಬಗ್ಗೆ ಕೂಡ ದೊಡ್ಡದ ಹಗರಣ ನಡೆದಿರುವಂತದ್ದು, ಎಲ್ಲ ವಿದ್ಯಾರ್ಥಿಗಳು ಮಾತಾಡಿಕೊಳ್ಳುವಂತದ್ದು, ಸೂಕ್ತವಾದ ರಕ್ಷಣೆಯನ್ನು ಕೊಡದಂತಹ ಯೂನಿವರ್ಸಿಟಿ ನಾಟಕ ಮೂಲಕ ಇದರಲ್ಲಿ ಕೂಡ ಹಗರಣ ಮಾಡಿ ಹೊರಟಿದ್ಯಾ ಅಂತ ಹೇಳುವಂತ ಎಲ್ಲ ವಿದ್ಯಾರ್ಥಿಗಳು. ಸಮಯದ ಅಭಾವ ತುಂಬಾನೇ ಇದೆ, ಅದಕ್ಕೋಸ್ಕರ ಕೇಳ್ತಾ ಇದ್ದಾರೆ. ಇವತ್ತು ಜಿಲ್ಲಾಧಿಕಾರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದ್ರೆ ಮುಂದಿನ ನಿಮ್ಮ ನಡೆ ಏನು ಅಂತ ಹೇಳಿ, ಏನ್ ಮಾಡಬೇಕು ಅಂತ ಇದ್ದೀರಾ ಅಂತ ಹೇಳಿ. ಎಸ್, ಕೊನೆಯದಾಗಿ ಏನ್ ಹೇಳ್ತೀರಿ? ಈಗಾಗಲೇ ಎಲ್ಲಾ ವಿಭಾಗದಲ್ಲ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಈಗಾಗಲೇ ಹೋರಾಟ ನಡೆದಿರುವಂತದ್ದು, ಇವತ್ತು ಕೂಡ ಇದರ ಅಂಗವಾಗಿ ಇವತ್ತು ಕೂಡ ಒಂದು ಮಂಗಳೂರು ತಾಲೂಕಿನಲ್ಲಿ ನಡೆದಿರುವ ಹೋರಾಟ, ಇನ್ನು ಮುಂದೆ ಕೂಡ ಕೇವಲ ತಾಲೂಕಿನಿಂದ ನಡೆದ ಹೋರಾಟ ಕೇವಲ ಇಲ್ಲಿ ನಿಂತಿರುವ ಹೋರಾಟ ಅಲ್ಲ, ಸರಣಿ ಹೋರಾಟ ಮಾಡುವ ಮೂಲಕ ಕೊನೆಗೆ ಕಳೆದ 3 ವರ್ಷಗಳಿಂದ ಯಾವ ರೀತಿಯಲ್ಲಿ ಸಿಂಡಿಕೇಟ್ ಸಭೆಗೆ ಮುತ್ತಿಗೆ ಹಾಕಿ ಒಂದು ದೊಡ್ಡ ಮಟ್ಟ ಹೋರಾಟ ಮಾಡಿತ್ತು, ಅದೇ ರೀತಿಯ ಹೋರಾಟಗಳು ಮುಂದಿನ ಕ್ರಮ ನಾವು ಅಂತ ಹೋರಾಟಗಳು ಮುಂದೆ ಕೂಡ ಕೈಗೊಳ್ಳುತ್ತಿದ್ದೇವೆ. ಈಗಾಗಲೇ ಸರ್ಕಾರ ಕೂಡ ಇವಾಗ ಗಮನ ಹರಿಸಿರುವಂತಹ ಸಂತೋಷ ಸಂಗತಿ, ಆದರೆ ಇದು ಕೇವಲ ಕನ್ನಡ ಸ್ವತಂತ್ರ ಆಗಬಾರದು, ಇದರ ಮೂಲಕ ಯಾರೆಲ್ಲ ಇದರ ಮುಂದೆ ಇದ್ದಾರೆ ಅದೆಷ್ಟು ಪ್ರಬಲ ವ್ಯಕ್ತಿ ಆದರೂ ಕೂಡ ಒಂದು ಉನ್ನತ ಮಟ್ಟದ ತನಿಖೆ ಒಂದು ಆಯೋಗ ಮಾಡುವ ಮೂಲಕ ಆ ಆಯೋಗದಿಂದ ತನಿಖೆ ಮಾಡಿ 3 ತಿಂಗಳೊಳಗೆ ಕ್ಲಪ್ತವಾದ ಸಮಯದ ಒಳಗಡೆ ವರದಿ ತೆಗೆದುಕೊಳ್ಳುವ ಮೂಲಕ ತಪ್ಪಿತಸ್ಥ ಅವರಿಗೆ ಒಂದು ಕಠಿಣ ಒಂದು ಸಂದೇಶ ನೀಡುವ ಮೂಲಕ ಮುಂದೆ ಬರುವಂತ ಯಾರು ವಿಸಿ ಇದ್ದಾರೆ, ಮುಂದೆ ಬರುವಂತ ಯಾರು ಕುಲಪತಿಗಳಿದ್ದಾರೆ, ಅವರು ಅಂತಹ ಇನ್ನೊಂದು ತಪ್ಪು ಆಗಬಾರದು, ಮಂಗಳೂರು ವಿಶ್ವವಿದ್ಯಾಲಯ ಮತ್ತು ವಿದ್ಯಾರ್ಥಿಗಳ ಪೂರ್ವಕ್ಕೆ ಮಣಿಕಂಠ ಅವರು ಏನ್ ಹೇಳ್ತಾರೆ ಕೊನೆಯದಾಗಿ? ನಮ್ಮ ಒಂದು ಮುಂದಿನ ನಡೆ ಏನು ಅಂದ್ರೆ, ನಮ್ಮ ವಿಶ್ವವಿದ್ಯಾಲಯಕ್ಕೆ ಏನು ಒಂದು ಕಪ್ಪು ಚುಕ್ಕೆ ಅನ್ನೋದು ಬಂದು ತಾಗಿದೆ, ಆ ಚುಕ್ಕೆ ಹೋಗುವವರೆಗೂ ನಾವು ಹೋರಾಟವನ್ನ ನಿಲ್ಲಿಸೋದಿಲ್ಲ. ಉನ್ನತ ಸಮಿತಿ ರಚನೆ ಆಗ್ಬೇಕು, 3 ತಿಂಗಳೊಳಗಡೆ ಆಗಿ ಅದರ ವರದಿ ಸಲ್ಲಿಕೆ ಆಗ್ಬೇಕು. ಅದು ಯಾವ ವ್ಯಕ್ತಿಯೇ ಆಗಿರ್ಲಿ, ಕುಲಪತಿ ಅಂತ ಅಲ್ಲ, ಅದರ ಕೆಳಗಿರುವ ಯಾವ ಅಧಿಕಾರಿಯಾದ್ರೂ ಭ್ರಷ್ಟಾಚಾರದಲ್ಲಿ ಯಾರೇ ಸಹ ತೊಡಗಿದ್ರು ಸಹ ಅವರಿಗೆ ಶಿಕ್ಷೆ ಅನ್ನೋದು ಆಗ್ಲೇಬೇಕು. ಇದು ನಮ್ಮ ಆಗ್ರಹ ಆಗಿರುತ್ತೆ. ಆ ಮಂಗಳೂರು ವಿಶ್ವವಿದ್ಯಾಲಯದ ಒಂದು ಹೆಮ್ಮೆ ಏನಿದೆ ಮೊದಲಿನ ರೀತಿಯ ಮೊದಲು ಹೇಗಿತ್ತು, ಅದೇ ರೀತಿ ಮುಂದೆನೂ ಸಹ ಇದು ಉನ್ನತ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಹೆಸರಾಗೋ ರೀತಿ ಆಗ್ಬೇಕು ಅನ್ನೋದು ನಮ್ಮ ಆಶಯ. ಇನ್ನೊಂದು ಟೆಕ್ಸ್ಟ್ ಬುಕ್ ಆಗಾಗ ಹೇಳಿದಂತೆ ಕಳೆದ ವರ್ಷ ಭಾರತೀಯ ಸೈನ್ಯವನ್ನು ಅವಾಯ ಮಾಡುವಂತಹ ಪಠ್ಯ, ಭಾರತೀಯ ಸೈನಿಕ ಅತ್ಯಾಚಾರಗಳಂತ ಬಿಂಬಿತವಾಗುವಂತ ರೀತಿಯಲ್ಲಿ ಪಠ್ಯ ಇತ್ತು. ಆದ್ರೆ ಕಳೆದ ಬಾರಿ ಮಾಡಿದ ತಪ್ಪನ್ನೇ ಅದೇ ಅಂತಹ ಒಂದು ಸಂಪಾದಕ ಮಂಡಳಿ ಈ ಬಾರಿ ಕೂಡ ಅದಕ್ಕೆ ದೊಡ್ಡ ತಪ್ಪು ಮಾಡಿರುವ ಪಠ್ಯಪುಸ್ತಕಗಳಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಅವಳೆ ಮಾಡುವಂತದ್ದು, ಪಠ್ಯಪುಸ್ತಕ ವಿದ್ಯಾರ್ಥಿನಿಯರು ಓದದಂತಹ ಒಂದು ಸಾಲುಗಳನ್ನ ವಿದ್ಯಾರ್ಥಿಗಳು ಅಶ್ಲೀಲವಾದಂತಹ ಒಂದು ಪಠ್ಯ ಕಳೆದ ಬಾರಿ ಮಾಡಿದ ತಪ್ಪನ್ನು ಈ ಬಾರಿ ಮಾಡುವಂತದ್ದು. ಅದೇ ನಾವು ಹೇಳುವಂತದ್ದು ನಮ್ಮ ಬೇಡಿಕೆ ಏನಂತಲೇ ವಿಷಯ ಅಂತ ಹೇಳಿ ಹೇಳ್ತಾರೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟವರು. ಧನ್ಯವಾದಗಳು. ಎಸ್, ನಮ್ಮ ಜೊತೆ ಇವತ್ತಿನ ಚರ್ಚೆಯಲ್ಲಿ ಭಾಗವಹಿಸಿದರು ಸುದೀತ ಶೆಟ್ಟಿ, ಎಬಿವಿಪಿ ಜಿಲ್ಲಾ ಸಂಚಾಲಕ, ಮಣಿಕಂಠ ಚಿಕ್ಕಮಗಳೂರು, ಎಬ್ರಿಗೂ ಕೂಡ ಧನ್ಯವಾದಗಳು ಸರ್. ಎಸ್, ಇವರು ಹೇಳ್ತಿರುವಂತಹ ವಿಷಯ ಏನಪ್ಪಾ ಅಂದ್ರೆ, ನಿವೃತ್ತ ವಿಸಿ ಭೈರಪ್ಪ 5 ವರ್ಷದಲ್ಲಿ ಮಾಡಿರುವಂತಹ ಹಗರಣಗಳ ಪಟ್ಟಿಯನ್ನು ಹಿಡ್ಕೊಂಡು ಇವರು ಬಂದಿದ್ದಾರೆ. ವಿತ್ ಪ್ರೂಫ್ ಇದೆ ಇವರ ಹತ್ರ. 100 ಕೋಟಿಗೂ ಹೆಚ್ಚು ಹಗರಣಗಳು ಭೈರಪ್ಪ ಅವರ ಕಾಲದಲ್ಲಿ ನಡೆದಿತ್ತು 2014 ಅನ್ನುವಂತಹ ಮಾತುಗಳು ಇವರ ಬಾಯಿಂದ ಬರ್ತಾ ಇದೆ. ಅದರಲ್ಲೂ ಕೂಡ ನಾವು ಗಮನಿಸಬೇಕಾಗಿರುವಂತಹ ಅಂಶ, ನಮ್ಮ ದೇಶಕ್ಕೆ ಮಾದರಿಯಾಗಿರುವಂತಹ ಅದ್ಭುತ ಒಂದು ವಿಶ್ವವಿದ್ಯಾಲಯ ನಮ್ಮ ಮಂಗಳೂರಿನಲ್ಲಿದೆ, ಒಂದು ಒಳ್ಳೆಯ ಹೆಸರಿದೆ. ಯಾಕೆ ಪದೇ ಪದೇ ಈ ಹೆಸರು ಕೆಡಿಸಿಕೊಳ್ತಾ ಇದೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಇತ್ತೀಚೆಗೆ ನಿಮಗೆ ಗೊತ್ತಿರಬಹುದು, ಸೈನಿಕರನ್ನು ಅತ್ಯಾಚಾರಿಗಳು ಅಂತ ಬಿಂಬಿಸಲಾಗಿತ್ತು. ಅದೇ ರೀತಿ ಒಂದು ಲೈಂಗಿಕ ಶಿಕ್ಷಣವನ್ನು ನೀಡುವಂತಹ ಒಂದು ಪಠ್ಯವನ್ನು ಕೂಡ ಅಳವಡಿಸಲಾಗಿತ್ತು. ಯಾವ ರೀತಿ ಒಂದು ವಿವರಣೆ ನೀಡಲಾಗಿತ್ತು ಅಂತ ನಿಮಗೆ ಗೊತ್ತಿದೆ. ಅದೇ ರೀತಿ ಪದೇ ಪದೇ ಒಂದು ನಮ್ಮ ಮಂಗಳೂರು ವಿಶ್ವವಿದ್ಯಾಲಯ ಮತ್ತೆ ಮತ್ತೆ ತನ್ನ ಹೆಸರನ್ನು ಕೆಡಿಸಿಕೊಳ್ತಾ ಇದೆ. ಆದರೂ ಕೂಡ ಈಗ ನಾವು ಗಮನಿಸಬೇಕಾಗಿರುವಂತಹ ಅಂಶ, ನಿವೃತ್ತ ವಿಸಿ ವೈ ಭೈರಪ್ಪ ಅವರ ಕಾಲದಲ್ಲಿ ನಡೆದಂತಹ ಒಂದು ಹಗರಣಗಳ ಬಗ್ಗೆ. ಎಸ್, ಇದರ ಬಗ್ಗೆ ಎಬಿವಿಪಿ ಇನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಗವರ್ನರ್ ಅನ್ನು ಭೇಟಿ ಮಾಡ್ತಾರೆ, ಇದರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಎಸ್, ನೀವು ಮಾಡುವಂತ ಹೋರಾಟ ನಿಜವಾದ್ರೆ ನಿಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ, ನಾವು ಕೂಡ ನಿಮ್ ಜೊತೆ ಇದ್ದೇನೆ ಅಂತ ಇರ್ತೇವೆ ಅಂತ ಹೇಳ್ತಾ. ಎಸ್, ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ಕುಡ್ಲ 24/7.